ಸಂತಾನವೇ ಮಾತೆ ಪಾಪಿಗಳಾಗಿ ಈಗಲೂ ನಮ್ಮ ಸಂತರು ಪ್ರಾರ್ಥಿಸಿ ಸಂತಾನವೇ ಮಾತೆ ಪಾಪಿಗಳಾಗಿ ಈಗಲೂ ನಮ್ಮ ಸಂತರು ಪ್ರಾರ್ಥಿಸಿ ಸಂತಾನವೇ ಮಾತೆ ಪಾಪಿಗಳಾಗಿ ಈಗಲೂ ನಮ್ಮ ಸಂತರು ಪ್ರಾರ್ಥಿಸಿ ಪರಸ್ಪರ ಪ್ರೀತಿಯ ಆಶೀರ್ವದಿಸಿ ನಿಮ್ಮ ಕುಟುಂಬದಲ್ಲಿ ಶಾಂತಿ ಅವರನ್ನು ಕರುಣಿಸಿ ಸುಖ ದುಃಖದ ವೇಳೆಯಲ್ಲಿ ಕುಟುಂಬದ ಸದಸ್ಯರು ಪರಸ್ಪರ ಐಕ್ಯತೆಯಿಂದ ಬಾಳಲು ಪ್ರೇರೇಪಿಸಿ ಆ ಶಾಂತಿಯ ಸ್ಥಿತಿಯಲ್ಲಿ ಒಡೆದು ಸೇರಿರುವುದನ್ನು ಪ್ರಾರ್ಥಿಸುತ್ತೇವೆ. ಪ್ರೀತಿಯ ಉತ್ಸವದಿಂದ ಬಾಳಲು ದೇವರನ್ನು ಆಶೀರ್ವದಿಸಿ ಸ್ವಾಮಿ. ಪವಿತ್ರ ಆತ್ಮರೇ ಬನ್ನಿ ದೀನರ ಪಾಲನೆ ಬಡವರ ಪಿತನೇ ದೀನರ ಪ್ರಾರ್ಥನೆ ವರಗಳದಾದರೆ ದೀಪವೇ ವರಗಳದಾದರೆ ದೀಪ ಪವಿತ್ರ ಆತ್ಮರೇ ಬನ್ನಿ ನಿಮ್ಮಯ ತೇಜದ ಪ್ರಭೆಯನ್ನು ಬೀರಿ ಪವಿತ್ರ ಆತ್ಮರೇ ಬನ್ನಿ. Forever seems like a long time, but nothing seems like a long time when I am with you. I feel like I'm walking on water since the day that I asked your father to let go of his daughter. So give me your blessing, sir, I'll give her all that I've got. It doesn't look like much, but it sure feels like a lot. Let her take my heart and take my hand. Take my heart and take my hand. Take my heart and take my hand again and again. Right where we stand. I never really know what love is, but whatever it is, I feel it in your kiss. You walked in like somebody planned it all. I feel right where I belong. My knees are weak, my heart is strong. So give me your word and I'll give you all. It feels like a lie. ಮಕ್ಕಳು ಫ್ರೀಯಾಗಿ ಕೂತು ಹಿಂದೆಲ್ಲ ಬೆಂಚಸ್ಗಳು ಖಾಲಿ ಇದೆ. ಒಂದು ಬೆಂಚಲ್ಲಿ 3-5 ಜನ ಮ್ಯಾಕ್ಸಿಮಮ್. ಸೊ ಅವಾಗ ನಿಮಗೂ ಸೆಕೆ ಮತ್ತು ಧಗೆ ಆಗೋದಿಲ್ಲ. ಕಂಫರ್ಟಬಲ್ ಆಗಿ ಕುಳಿತುಕೊಳ್ಳಿ. ಹಿಂದೆ ರಶ್ ಬೇಡ. ಒಂದೇ ಬೆಂಚಲ್ಲಿ ಎಷ್ಟು ಜನ? 2, 4, 6, 7. ನಿಮ್ಮ ನೆರವು ನೀಡಲಾದ ಪವಿತ್ರಾಲಯದಿಂದ ನಿಮಗೊತ್ತಾಸೆ ಬರಲಿ. ಸಿಯೋನ್ ಶಿಖರದಿಂದ ನೆರವೇರಿಸಲಿ ಆತ ನಿಮ್ಮಿಷ್ಟಾರ್ಥಗಳನ್ನು, ಪೂರೈಸಲಿ ಪ್ರಭು ನಿನ್ನ ವಿಶಿಷ್ಟಗಳನ್ನು. ಪ್ರಿಯ ಸ್ಟೀಫನ್ ತೇಜಸ್ವಿನಿ
ಇಂದು ನೀವಿಬ್ಬರು ನಿಮ್ಮ ಪ್ರೀತಿಯ ಫಲವು, ದೇವರ ವರವು, ಹಾಗೆ ವಿಶೇಷವಾಗಿ ವಿವಾಹ ಸಂಸ್ಕಾರದಲ್ಲಿ ನೀವಿಬ್ಬರು ಒಂದಾಗಲು ಬಂದಿದ್ದೀರಿ. ಕುಟುಂಬ ಜೀವನವನ್ನು ನೀವು ಪ್ರಾರಂಭಿಸುವ ಮೊದಲು ಪ್ರಭುವಿನ ಆಶೀರ್ವಾದವನ್ನು ಹರಸಿ ಹುಡುಕಿ ಬಂದಿದ್ದೀರಿ. ವಿಶ್ವಾಸದಲ್ಲಿ, ಪ್ರೀತಿಯಲ್ಲಿ ಬೆಳೆಯಿರಿ ಹಾಗೂ ಆದರ್ಶ ವ್ಯಕ್ತಿತ್ವದ ಮುಖಾಂತರ ಪ್ರಭುವಿಗೆ ಸಾಕ್ಷಿಗಳಾಗಲಿ ಎಂದು ಪ್ರಾರ್ಥಿಸುತ್ತಾ ಈ ಪವಿತ್ರ ರಹಸ್ಯವನ್ನು ಯೋಗ್ಯ ರೀತಿಯಲ್ಲಿ ಆಚರಿಸಲು ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳೋಣ. ಸರ್ವಶಕ್ತ ದೇವರಿಗೂ ಸಹೋದರ ಸಹೋದರಿಯರಿಗೂ ಯೋಚನೆಯಿಂದಲೂ ನುಡಿಯಿಂದಲೂ ನಡೆಯಿಂದಲೂ ಕರ್ತವ್ಯಗಳು ಪಡೆಯಲು ನಾನು ಅನೇಕ ಪಾಪಗಳನ್ನು ಮಾಡಿ ವಿಧಿಸುತ್ತೇನೆ. ನನ್ನ ಪಾಪವೇ, ನನ್ನ ಪಾಪವೇ, ನನ್ನ ಪಾಪವೇ. ಆದ್ದರಿಂದ ಸದಾ ಕಲಿಕೆಯಾದ ಸಂತಾನವನ್ನು ಸಕಲ ದೇವದೂತರನ್ನು ಸಂತರನ್ನು ಸಹೋದರ ಸಹೋದರಿಯರಿಗೂ ನನಗಾಗಿ ನಿಮ್ಮ ಪ್ರಭು ದೇವರನ್ನು ಪ್ರಾರ್ಥನೆಯನ್ನು ಕೇಳಿಕೊಳ್ಳುತ್ತೇನೆ. ಸರ್ವಶಕ್ತ ದೇವರು ನಮಗೆ ದಯೆ ತೋರಿಸಿ ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮನ್ನು ನಿತ್ಯ ಜೀವಕ್ಕೆ ಕರೆದೊಯ್ಯಲಿ. ಆದಿಕಾಂಡದಿಂದ ವಾಚನ. ದೇವರು ಅವರನ್ನು ಸ್ತ್ರೀ ಪುರುಷನಾಗಿ ನಿರ್ಮಿಸಿದನು. ದೇವರು ನಮ್ಮಂತೆಯೇ ಇರುವ ಹಾಗೂ ನಮ್ಮನ್ನು ಹೋಲುವ ಮನುಷ್ಯರನ್ನು ಉಂಟು ಮಾಡೋಣ. ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ದೊಡ್ಡ ಚಿಕ್ಕ ಸಾಕು ಪ್ರಾಣಿ ಹಾಗೂ ಕಾಡು ಮೃಗಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಕ್ರಿಮಿಕೀಟಗಳ ಮೇಲೆಯೂ ದೊರೆತನ ಮಾಡಲಿ ಎಂದರು. ಹೀಗೆ ದೇವರು ಸೃಷ್ಟಿಸಿದರು ನರರನ್ನು ತಮ್ಮ ಹೋಲಿಕೆಯಲ್ಲಿ, ಸೃಷ್ಟಿಸಿದರವರನ್ನು ದೇವಾನುರೂಪದಲ್ಲಿ, ಸೃಷ್ಟಿಸಿದರವರನ್ನು ಸ್ತ್ರೀ ಪುರುಷನಾಗಿ. ಅವರನ್ನು ದೇವರು ಆಶೀರ್ವದಿಸಿ, ನೀವು ಅಭಿವೃದ್ಧಿಯಾಗಿ ಅನೇಕ ಮಕ್ಕಳನ್ನು ಪಡೆಯಿರಿ, ಭೂಮಿಯಲ್ಲಿ ಹರಡಿಕೊಂಡು ಅದನ್ನು ವಶಪಡಿಸಿಕೊಳ್ಳಿರಿ, ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಭೂಮಿಯಲ್ಲಿ ಚಲಿಸುವ ಎಲ್ಲ ಪ್ರಾಣಿಗಳ ಮೇಲೆಯೂ ದೊರೆತನ ಮಾಡಿರಿ ಎಂದರು. ತಾವು ಸೃಷ್ಟಿಸಿದ ಎಲ್ಲವನ್ನು ದೇವರು ನೋಡಿದರು, ಅವೆಲ್ಲವೂ ಬಹಳ ಚೆನ್ನಾಗಿತ್ತು. ಹೀಗೆ ಬೈಕು ಬೆಳಗು ಆಗಿ 6ನೆಯ ದಿನ ಆಯಿತು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. Prabhu
ಆತನತ್ತ ತಿರುಗಿದ ಮುಖ ಅರಳುವುದು, ಲಜ್ಜೆಯಿಂದೆಂದಿಗೂ ಕುಂದಿ ಹೋಗದು. ನಿರ್ಗತಿಕನ ಮೊರೆಯಿಡಲು ಪ್ರಭು ಕಿವಿಗೊಂಡೆನು. ಸರ್ವಾಪತ್ತಿ ನಿಂತವನು ಮುಕ್ತಗೊಂಡೆನು. ಭಯಭಕ್ತಿಯುಳ್ಳವರ ಸುತ್ತಲೂ ಕಾವಲಿತು. ಕಾಯುವನು ಪ್ರಭುವಿನ ದೂತನೇ ಬಂದೆಳೆಯಿದು. ಸವಿದು ನೋಡು ಪ್ರಭುವಿನ ಮಾಧುರ್ಯವನ್ನು. ಆತನನ್ನು ಆಶ್ರಯಿಸಿಕೊಂಡವನು ಧನ್ಯಳು. ಸಂತ ಯೋಹಾನನು ಬರೆದ ಮೊದಲನೆಯ ಪತ್ರದಿಂದ 2ನೆಯ ವಾಚನ. ಪ್ರಿಯರೇ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸೋಣ. ಪ್ರೀತಿ ದೇವರಿಂದ ಉಗಮವಾದುದು. ಪ್ರೀತಿಸುವವನು ದೇವರ ಮಗನು, ಅವನು ದೇವರನ್ನು ಬಲ್ಲವನು. ಪ್ರೀತಿಸದವನು ದೇವರನ್ನು ಬಲ್ಲವನಲ್ಲ, ಏಕೆಂದರೆ ದೇವರು ಪ್ರೀತಿ ಸ್ವರೂಪಿ. ತಮ್ಮ ಏಕೈಕ ಪುತ್ರನ ಮುಖಾಂತರ ನಾವು ಸಜೀವವನ್ನು ಪಡೆಯುವಂತೆ ದೇವರು ಅವರನ್ನು ಲೋಕಕ್ಕೆ ಕಳುಹಿಸಿದರು. ನಮ್ಮ ಮೇಲೆ ದೇವರಿಗಿರುವ ಪ್ರೀತಿ ಹೀಗೆ ವ್ಯಕ್ತವಾಯಿತು: ನಾವು ದೇವರನ್ನು ಪ್ರೀತಿಸಿದರಲ್ಲಿ ಅಲ್ಲ, ಅವರು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥವಾಗಿ ತಮ್ಮ ಪುತ್ರನನ್ನು ಕಳುಹಿಸಿದ್ದರಲ್ಲಿಯೇ ಪ್ರೀತಿಯ ನಿಜಗುಣ ತೋರಿ ಬರುತ್ತದೆ. ಪ್ರಿಯರೇ, ದೇವರೇ ನಮ್ಮನ್ನು ಇಷ್ಟಾಗಿ ಪ್ರೀತಿಸಿರುವಲ್ಲಿ ನಾವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಲೇಬೇಕು. ದೇವರನ್ನು ಯಾರೂ ಎಂದೂ ನೋಡಿಲ್ಲ, ಆದರೂ ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ದೇವರು ನಮ್ಮಲ್ಲಿ ನೆಲೆಸಿರುತ್ತಾರೆ. ಅವರ ಪ್ರೀತಿ ನಮ್ಮಲ್ಲಿ ಸಿದ್ಧಿಗೆ ಬರುತ್ತದೆ. ಪ್ರಭುವಿನ ವಾಕ್ಯ. ಪ್ರಭು ನಿಮ್ಮೊಡನೆ ಇರಲಿ. ಸಂತ ಮತ್ತಯ್ಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಫರಿಸಾಯರಲ್ಲಿ ಕೆಲವರು ಯೇಸುವಿನ ಬಳಿಗೆ ಬಂದು ಅವರನ್ನು ಮಾತಿನಲ್ಲಿ ಸಿಕ್ಕಿಸುವ ಉದ್ದೇಶದಿಂದ ಯಾವುದಾದ್ರೂ ಕಾರಣದಿಂದ ಗಂಡನು ತನ್ನ ಹೆಂಡತಿಯನ್ನು ಬಿಟ್ಟು ಬಿಡುವುದು ಧರ್ಮಸಮ್ಮತವೋ ಎಂದು ಕೇಳಿದರು. ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು, ಸೃಷ್ಟಿಕರ್ತ ಆದಿಯಿಂದಲೇ ಅವರನ್ನು ಗಂಡೆನ್ನಾಗಿ ಉಂಟು ಮಾಡಿದಿರಿ ಎಂದು, ಈ ಕಾರಣದಿಂದಲೇ ಗಂಡನು ತಂದೆ ತಾಯಿಗಳು ಬಿಟ್ಟು ತನ್ನ ಹೆಂಡತಿಯನ್ನು ಕೂಡಿಕೊಂಡು ಅವರಿಬ್ಬರು ಒಂದಾಗಿ ಬಾಳುವರು ಎಂದು ಹೇಳಿದರೆಂಬುದಾಗಿ ನೀವು ಪವಿತ್ರ ಗ್ರಂಥದಲ್ಲಿ ಓದಿಲ್ಲವೇ? ಈಗಿರುವಲ್ಲಿ ಇನ್ನು ಮುಂದೆ ಅವರು ಇಬ್ಬರಲ್ಲ, ಒಂದೇ ಶರೀರವಾಗಿರುವರು. ಈ ನಿಮಿತ್ತ ದೇವರು ಒಂದುಗೂಡಿಸಿದನ್ನು ಮನುಷ್ಯನು ಬೇರ್ಪಡಿಸಿದರಲಿ ಎಂದರು.
ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ಪ್ರಿಯರೇ, ಕ್ರಿಸ್ತರ ಪ್ರತಿನಿಧಿಯ ಹಾಗೂ ಈ ಧರ್ಮಸಭೆಯ ಭಕ್ತ ಸಮೂಹದ ಮುಂದೆ ದೇವರು ನಿಮ್ಮ ಪ್ರೀತಿಯನ್ನು ದೃಢಪಡಿಸಿ ಹೆಚ್ಚಿಸಲೆಂದು ಈ ದೇವಾಲಯಕ್ಕೆ ಬಂದಿದ್ದೀರಿ. ಪ್ರಭು ಯೇಸು ಕ್ರಿಸ್ತರು ನಿಮ್ಮ ಪ್ರೀತಿಯನ್ನು ದೃಢಪಡಿಸಿ ಆಶೀರ್ವದಿಸುತ್ತಾರೆ. ದೀಕ್ಷಾ ಸ್ನಾನದಲ್ಲಿ ಈಗಾಗಲೇ ಅವರು ನಿಮ್ಮನ್ನು ಪವಿತ್ರೀಕರಿಸಿದ್ದಾರೆ. ಈಗ ಈ ವಿಶೇಷ ಸಂಸ್ಕಾರದಿಂದ ನಿಮ್ಮನ್ನು ಇನ್ನೂ ಹೆಚ್ಚಾಗಿ ಪವಿತ್ರೀಕರಿಸಿ ದೃಢಪಡಿಸುತ್ತಾರೆ. ಇದರಿಂದ ನೀವು ನಿಮ್ಮ ವಿವಾಹದ ಕರ್ತವ್ಯಗಳನ್ನು ಪರಸ್ಪರ ಪ್ರೀತಿ ಹಾಗೂ ಅನಂತ ಪ್ರಾಮಾಣಿಕತೆಯಿಂದ ಅಂಗೀಕರಿಸುವಿರಿ. ಈಗ ನಿಮ್ಮ ವಿವಾಹದ ಉದ್ದೇಶಗಳನ್ನು ಸ್ಪಷ್ಟಪಡಿಸಲು ಭಕ್ತ ಸಮೂಹದ ಮತ್ತು ಸಾಕ್ಷಿಗಳ ಮುಂದೆ ಧರ್ಮಸಭೆಯ ಪ್ರತಿನಿಧಿಯಾಗಿ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಸ್ಟೀವನ್ ಮತ್ತು ತೇಜಸ್ವಿನಿ, ನೀವು ನಿಮ್ಮ ಸ್ವಂತ ಇಚ್ಛೆಯಿಂದ ವಿವಾಹವಾಗಲು ಇಲ್ಲಿಗೆ ಬಂದಿರುವಿರೋ? ಹೌದು, ಬಂದಿದ್ದೇವೆ. ನಿಮ್ಮ ಜೀವನ ಪರ್ಯಂತ ಪ್ರಾಮಾಣಿಕ ದಂಪತಿಯಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿ ಗೌರವಿಸುವಿರೋ? ಹೌದು, ಗೌರವಿಸುತ್ತೇವೆ. ದೇವರು ನಿಮಗೆ ನೀಡುವ ಮಕ್ಕಳನ್ನು ಪ್ರೀತಿಯಿಂದ ಸ್ವೀಕರಿಸಿ ಯೇಸು ಕ್ರಿಸ್ತರ ಹಾಗೂ ಧರ್ಮಸಭೆಯ ಕಟ್ಟಳೆಗಳ ಪ್ರಕಾರ ಅವರನ್ನು ಸಾಕಿ ಸಲಹುವಿರೋ? ಹೌದು, ಸಲಹುತ್ತೇವೆ. ವಿವಾಹವಾಗಲು ನಿಮಗಿರುವ ಸಮ್ಮತಿಯನ್ನು ನೀವು ವ್ಯಕ್ತಪಡಿಸಿರುವುದರಿಂದ ನಿಮ್ಮ ಬಲಗೈಗಳನ್ನು ಹಿಡಿದುಕೊಂಡು ದೇವರ ಹಾಗೂ ಧರ್ಮಸಭೆಯ ಮುಂದೆ ನಿಮ್ಮ ಒಪ್ಪಿಗೆಯನ್ನು ಬಹಿರಂಗಪಡಿಸಿ. ತೇಜಸ್ವಿನಿಯಾದ ನಿನ್ನನ್ನು ನನ್ನ ಪತ್ನಿಯನ್ನಾಗಿ ಸ್ವೀಕರಿಸುತ್ತೇನೆ. ಸುಖ ದುಃಖಗಳಲ್ಲಿ ನಿನಗೆ ಪ್ರಾಮಾಣಿಕನಾಗಿರುತ್ತೇನೆಂದು ವಾಗ್ದಾನ ಮಾಡುತ್ತೇನೆ. ಜೀವನದ ಪ್ರತಿದಿನವೂ ನಿನ್ನನ್ನು ಪ್ರೀತಿಸಿ ಗೌರವಿಸುತ್ತೇನೆ. ತೇಜಸ್ವಿನಿಯಾದ ನಾನು ಸ್ಟೀವನಾದ ನಿಮ್ಮನ್ನು ನನ್ನ ಪತಿಯನ್ನಾಗಿ ಸ್ವೀಕರಿಸುತ್ತೇನೆ. ಜೀವನದ ಸುಖ ದುಃಖಗಳಲ್ಲಿ ನಿಮಗೆ ಪ್ರಾಮಾಣಿಕಳಾಗಿ ಇರುತ್ತೇನೆಂದು ವಾಗ್ದಾನ ಮಾಡುತ್ತೇನೆ. ಜೀವನದ ಪ್ರತಿದಿನವೂ ನಿಮ್ಮನ್ನು ಪ್ರೀತಿಸಿ ಗೌರವಿಸುತ್ತೇನೆ. ಧರ್ಮಸಭೆಯ ಮುಂದೆ ನಿಮ್ಮ ಒಪ್ಪಿಗೆಯನ್ನು ಬಹಿರಂಗಪಡಿಸಿದ್ದೀರಿ. ದಯಾಮಯ ದೇವರು ನಿಮ್ಮಿಬ್ಬರ ಒಪ್ಪಿಗೆಯನ್ನು ದೃಢಪಡಿಸಿ ನಿಮ್ಮನ್ನು ಆಶೀರ್ವದಿಸಲಿ. ದೇವರು ಕೂಡಿಸಿದ್ದನ್ನು ಮನುಷ್ಯನು ಬೇರ್ಪಡಿಸದಿರಲಿ. ಆಮೆನ್. ನಿಮ್ಮ ಪ್ರೀತಿ ಹಾಗೂ ಪ್ರಾಮಾಣಿಕತೆಯ ಗುರುತಾಗಿ ಈಗ ಕಟ್ಟಲಿರುವ ಈ ತಾಳಿಯನ್ನು ಹಾಕಲಿರುವ ಉಂಗುರಗಳನ್ನು ದೇವರು ಆಶೀರ್ವದಿಸಲಿ. ತೇಜಸ್ವಿನಿ, ಈ ತಾಳಿಯನ್ನು ನನ್ನ ಪ್ರೀತಿಯ ಹಾಗೂ ಪ್ರಾಮಾಣಿಕತೆಯ ಗುರುತಾಗಿ ಸ್ವೀಕರಿಸು. ಈತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್.
ಹಾಗೂ ಪ್ರಾಮಾಣಿಕತೆಯಿಂದ ಬಾಳಲು ವಾಗ್ದಾನ ಮಾಡಿರುವ ಈ ದಂಪತಿಗಳನ್ನು ದೇವರು ಆಶೀರ್ವದಿಸಿ ದೃಢಪಡಿಸಲೆಂದು ಪ್ರಭುವೇ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಓ ಪ್ರಭುವೇ, ಈ ದಂಪತಿಗೆ ಜನ್ಮವೆತ್ತು ಇವರನ್ನು ಪ್ರೀತಿಯಿಂದ ಬೆಳೆಸಿದ ತಂದೆ ತಾಯಿಯರು, ವ್ಯಕ್ತಿತ್ವವನ್ನು ರೂಪಿಸಿದ ಗುರು ಹಿರಿಯರು, ಬಂಧುಗಳು, ಸ್ನೇಹಿತರು ತಮ್ಮ ಕಾರ್ಯಕ್ಕೆ ನೂರ್ನುಡಿ ಫಲವನ್ನು ಪಡೆಯಲೆಂದು ಪ್ರಾರ್ಥಿಸೋಣ. ವಿವಾಹ ಬಂಧನದಲ್ಲಿ ಸಹನೆ ಮತ್ತು ತ್ಯಾಗವೇ ಸ್ಥಿರ ಪ್ರೀತಿಯನ್ನು ತರಬಲ್ಲದೆಂಬುದನ್ನು ಅರಿತ ಈ ದಂಪತಿ ತಮ್ಮ ಬಾಳಿನಲ್ಲಿ ಸ್ವಾರ್ಥ ಮತ್ತು ಸಂಶಯಕ್ಕೆ ಎಡೆ ಮಾಡಿಕೊಡದೆ ಪರಸ್ಪರ ನಂಬಿಕೆ ಮತ್ತು ವಿಶ್ವಾಸದಿಂದ ಬಾಳಲು ಪ್ರಯತ್ನಿಸಲೆಂದು ಪ್ರಾರ್ಥಿಸೋಣ. ತಮ್ಮ ಪ್ರೀತಿಯ ಫಲವಾಗಿ ಪಡೆಯಲಿರುವ ಮಕ್ಕಳನ್ನು ಪ್ರೀತಿಯಿಂದ ಸಾಕಿ ಸಲಹಿ ಅವರಿಗೆ ದೈವ ಭಕ್ತಿ ಪರ ಸ್ನೇಹವನ್ನು ಕಲಿಸಿ ದೇವರ ಹಾಗೂ ಈ ಸಮಾಜದ ಉತ್ತಮ ಪ್ರಜೆಗಳನ್ನಾಗಿ ಮಾಡುವ ಶ್ರಮದಲ್ಲಿ ದೇವರು ಇವರಿಗೆ ಸದಾ ಸಹಾಯಕರಾಗಿರಲೆಂದು ಪ್ರಾರ್ಥಿಸೋಣ. ಪರಮ ತಂದೆಯೇ, ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿರಿ. ನಿಮ್ಮ ಸಹಾಯದಲ್ಲಿ ನಂಬಿಕೆ ಇಟ್ಟು ವಿವಾಹ ಸಂಸ್ಕಾರವನ್ನು ಪಡೆದಿರುವ ಈ ದಂಪತಿಗಳನ್ನು ಪ್ರಸನ್ನ ಮುಖದಿಂದ ನೋಡಿರಿ. ಇವರು ಪ್ರೇಮದಲ್ಲಿ ಪ್ರವರ್ತಿಸುವಂತೆಯೂ ಜೀವನದ ಕಷ್ಟ ದುಃಖಗಳನ್ನು ಪರಸ್ಪರ ಸಹಕಾರದಿಂದ ಜಯಿಸುವಂತೆಯೂ ಸ್ವರ್ಗದ ಸೌಭಾಗ್ಯವನ್ನು ಒಂದಾಗಿ ಸವಿಯುವಂತೆಯೂ ಮಾಡಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೆನ್. ನಮ್ಮ ಮತ್ತು ತಮ್ಮಯ್ಯ ಹಾಸ್ಪಿಟಲ್ ಸಭೆಯ ನೀತಿಗಾಗಿ ಈ ಬಗೆಯನ್ನು ಮಕ್ಕಳಿಂದ ಸ್ವೀಕರಿಸಿರಿ. ಪ್ರಭು ವಿವಾಹದ ಪವಿತ್ರ ಬಂಧನದ ಮುದ್ರೆಯಿಂದ ಒಂದಾಗಿರುವ ಇವರ ಪರವಾಗಿ ನಾವು ಅರ್ಪಿಸುತ್ತಿರುವ ಕಾಣಿಕೆಯನ್ನು ಸ್ವೀಕರಿಸಿರಿ. ನಿಮ್ಮ ಔದಾರ್ಯವೇ ಪವಿತ್ರ ಬಂಧನದ ಮೂಲವಾಗಿದೆ. ಅಂತೆಯೇ ನಿಮ್ಮ ಪರಾಮರಿಕೆಯು ಇದನ್ನು ಸುಗಮವಾಗಿ ಮುಂದೆ ಸಾಗಿಸಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ. ನಿಮ್ಮ ಹೃದಯಗಳನ್ನು ಮೇಲಕ್ಕೆತ್ತಿರಿ.
ತಂದಿರುವಂಥ ಸ್ಟೀಫ್ ಮತ್ತು ತೇಜಸ್ವಿನಿ ಅವರನ್ನು ಸ್ಮರಿಸಿಕೊಳ್ಳಿರಿ. ಹೀಗೆ ನಿಮ್ಮ ಕೃಪಾವರದಿಂದ ಇವರು ಪರಸ್ಪರ ಪ್ರೀತಿ ಹಾಗೂ ಶಾಂತಿಯಲ್ಲಿ ನೆಲೆಗೊಳ್ಳುವಂತೆ ಅನುಗ್ರಹಿಸಿರಿ. ಪವಿತ್ರ ಒಡಂಬಡಿಕೆಯಲ್ಲಿ ಒಂದಾಗಿರುವ ಇವರನ್ನು ಪ್ರೀತಿಯಲ್ಲಿ ಐಕ್ಯಗೊಳಿಸಲಿ ಎಂದು ವಿನಯದಿಂದ ಪ್ರಾರ್ಥಿಸೋಣ. ಅವೆಲ್ಲರೂ ಈ ನವ ದಂಪತಿಗಳಿಗೋಸ್ಕರ ವಿಶೇಷವಾಗಿ ಪ್ರಾರ್ಥಿಸೋಣ. ದೇವರೇ, ನಿಮ್ಮ ಮಹಾಶಕ್ತಿಯಿಂದ ಶೂನ್ಯಾವಸ್ಥೆಯಿಂದ ಸಕಲವನ್ನು ಸೃಷ್ಟಿಸಿದಿರಿ. ಮನುಷ್ಯನು ವಿಚ್ಛೇದಿಸದಿರಲಿ ಎಂದು ಬೋಧಿಸಿದಿರಿ. ದೇವರೇ, ವಿವಾಹ ಬಂಧನವನ್ನು ಒಂದು ಮಹತ್ವದ ರಹಸ್ಯವನ್ನಾಗಿ ಪ್ರತಿಷ್ಠಾಪಿಸಿದಿರಿ. ಹೀಗೆ ವಿವಾಹದ ಒಡಂಬಡಿಕೆಯಲ್ಲಿ ನೀವು ಕ್ರಿಸ್ತರ ಮತ್ತು ಧರ್ಮಸಭೆಯ ಸಂಸ್ಕಾರವನ್ನು ಮುನ್ಸೂಚಿಸಿದಿರಿ. ದೇವರೇ, ಸ್ತ್ರೀಯು ಪುರುಷನೊಂದಿಗೆ ಒಂದಾಗಿ ಬಾಳುವಂತೆ ಮಾಡಿದಿರಿ. ಆದಿಯಲ್ಲಿ ಅವರಲ್ಲಿದ್ದ ಈ ಬಾಂಧವ್ಯವನ್ನು ಜನ್ಮ ಪಾಪದಿಂದ ಕಳೆದು ಹೋಗದ ಅಂತೆಯೇ ದೈವಿಕ ಜೀವನಕ್ಕೆ ತನ್ನೊಂದಿಗೆ ಬಾಧ್ಯಸ್ಥಳೆಂದು ಅರಿತುಕೊಳ್ಳಲಿ. ಕ್ರಿಸ್ತನು ತಮ್ಮ ಧರ್ಮಸಭೆಯನ್ನು ಪ್ರೀತಿಸುವಂತೆ ಈಕೆಯನ್ನು ಯಾವಾಗಲೂ ಪ್ರೀತಿಸಿ ಗೌರವಿಸಲಿ. ಪ್ರಭು, ನಿಮ್ಮ ಈ ಸೇವಕರು ನಿಮ್ಮ ವಿಶ್ವಾಸದಲ್ಲಿ ನೆಲೆಗೊಂಡು ನಿಮ್ಮ ಆಜ್ಞೆಗಳನ್ನು ಪಾಲಿಸುವಂತೆ ಮಾಡಿರಿ. ಒಂದೇ ಶರೀರವಾಗಿ ಮಾರ್ಪಟ್ಟ ಇವರು ತಾವು ಮಾಡುವ ಎಲ್ಲ ಕಾರ್ಯಗಳಲ್ಲೂ ನಿರ್ದೋಷಿಗಳಾಗಿ ಬಾಳಲಿ. ಶುಭ ಸಂದೇಶದ ಶಕ್ತಿಯಿಂದ ಸದೃಢರಾದ ಇವರು ಸರ್ವರ ಮುಂದೆ ಕ್ರಿಸ್ತರಿಗೆ ಒಳ್ಳೆಯ ಸಾಕ್ಷಿಗಳಾಗಿರಲಿ. ಇವರಿಗೆ ಸಂತಾನ ಪ್ರಾಪ್ತಿಯನ್ನು ಕೊಟ್ಟು ಒಳ್ಳೆಯ ತಂದೆ ತಾಯಿಗಳಾಗುವಂತೆ ಮಾಡಿರಿ. ಇವರು ತಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ನೋಡುವ ಸೌಭಾಗ್ಯವನ್ನು ಕರುಣಿಸಿರಿ. ಸುಖ ಸಂತೋಷದಿಂದ ವೃದ್ಧಾಪ್ಯವನ್ನು ಕಳೆದ ನಂತರ ತಾವು ನಿರೀಕ್ಷಿಸುವಂತೆ ಸ್ವರ್ಗ ಸಾಮ್ರಾಜ್ಯದಲ್ಲಿ ಭಾಗ್ಯವಂತರ ಜೀವನಕ್ಕೆ ಇವರು ಬಂದು ಸೇರುವಂತೆ ಅನುಗ್ರಹಿಸಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಭಾಗ್ಯವಾಗಿರಲಿ. ನಿಮ್ಮ ಮಿತ್ರರು ನಿಮ್ಮ ಉಪಶಮನವಾಗಿರಲಿ. ಸಕಲ ಜನರಿಂದ ನಿಮಗೆ ಶಾಂತಿ ಲಭಿಸಲಿ. ಇಹದಲ್ಲಿ ದೈವ ಪ್ರೀತಿಯ ಸಾಕ್ಷಿಗಳಾಗಿರಿ. ನೊಂದವರು ಮತ್ತು ನಿರ್ಗತಿಕರು ನಿಮ್ಮ ಉದಾರ ನೆರವನ್ನು ಪಡೆದು ಚಿರಋಣಿಗಳಾಗಿ ದೇವರ ಅನಂತ ನಿವಾಸಕ್ಕೆ ನಿಮ್ಮನ್ನು ಸ್ವಾಗತಿಸಲಿ. ಇಲ್ಲಿ ನಿರದಿರುವ ನಿಮ್ಮೆಲ್ಲರನ್ನು ಸರ್ವಶಕ್ತ ದೇವರಾದ ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಹೋಗಿರಿ, ಶುಭ ಸಂದೇಶವನ್ನು ಸಾರಿರಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಹಲ್ಲೆಲೂಯಾ, ಹಲ್ಲೆಲೂಯಾ. No longer two, one flesh.
the Almighty for uniting me and Tejaswini in matrimonial bond. My sincere thanks to Father Ignacy Muthu, Parish Priest of St. Teresa's Church, for accepting our request and blessing us. On behalf of both our family members, I heartily thank you for it. I request Mrs. Francina and Miss Shirley to honor Father Ignacy Muthu. Father Michael, Parish Priest, PMC Nagar, for accepting our request and blessing us and for your fruitful sermon. On behalf of our family members, we are grateful to you. I request Mrs. Seema to come and honor the Father. Poetry for your wonderful melodies and helping us to involve heavenly blessings. I thank all the relatives, families, friends and dear ones of Tejaswini family for witnessing our wedding and your precious blessing upon us. I thank all my family members, friends and relatives for accepting our invitation. After the wedding mass, I request each and everyone to join us at the reception hall at 6 p.m. sharp. Once again, I thank each and everyone for your gracious presence, precious blessings upon me and Tejaswini. Your presence means a lot. Thank you, everyone. Chasing trails in firelight, I remember that same night. We fell in love all over again. In the glow of the moonlight, holding you close beside, felt my heart racing, looking in your eyes. To be young and wild and having no cares, it's so different when love is in the air. I've been missing the moments we were there. Take me back in time and driving through the clouds and gazing at them stars. It's so beautiful with you. Waking up to your smile, all dazed and dreamy-eyed, I fell in love all over again. Spotting birds and butterflies, losing all our sense of time. Every day was a memory we made. To be young and wild and having no cares, it's so different when love is in the air. I've been missing the moments we were there. Take me back in time and driving through the clouds and gazing at them stars. It's so beautiful with you. And diving in the sea when it's just you and me. It's so beautiful with you. Dance through the night, your hand held in mine. You're so beautiful, it's true.
ದಾಪುಗಾಲು ಇಡುತ್ತಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸ್ಟೀವನ್ ಹಾಗೂ ತೇಜಸ್ವಿನಿ ಇವರ ವಿವಾಹ ಮಹೋತ್ಸವಕ್ಕೆ ಕುಟುಂಬದ ಪ್ರೀತಿಯ ಕರೆಗೆ ಒಗ್ಗಟ್ಟು ಆಗಮಿಸಿರುವ ನಮಗೆಲ್ಲರಿಗೂ ಕೂಡ ಸ್ಟೀವನ್ ಹಾಗೂ ತೇಜಸ್ವಿನಿ ಇವರ ಕುಟುಂಬದ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ ಸುಸ್ವಾಗತ. ಜೋರದ ಚಪ್ಪಾಳೆಯೊಂದಿಗೆ ಇಂದಿನ ಈ ಕಾರ್ಯಕ್ರಮ ಆರಂಭಿಸೋಣ. Hearty welcome each and everyone on behalf of Stephen and Tejaswini's family for the auspicious wedding ceremony of Mr. and Mrs. Stephen Tejaswini. On behalf of the family members, as I cordially welcome each and everyone on the stage. First and foremost, let's welcome the pretty kids onto the stage. Master Joshan and baby Joyan onto the stage with a great round of applause, ladies and gentlemen. Along with, I would like to welcome the parents of Stephen and mother of Stephen, Mr. and Mrs. Seema Ramakrishnan on the stage with a great round of applause. Dear ladies and gentlemen, let's welcome the parents on the stage. Mr. Stephen, and for the first time you will be called as Mrs. Stephen. How are you feeling, Tejaswini? Awesome? Yes. Ladies and gentlemen, with a great round of applause and hearty welcome, let's welcome the best man and the bridesmaid along with the couple onto the stage. Mr. John, Mr. Edwin, Mr. Rohit, Mr. Murugesh and Mr. Gangadhar, along with the bridesmaid, Miss Josna and Miss Shirley onto the stage. Jorada chappale Wake up, step into the world outside. The future never looks so bright. Can't you hear it calling us? Let go, leave all of your cares behind. You never know where you might find sunny days are coming up. and say congratulations to Stephen and Tejaswini with a count of 3, 2, 1, here we go. ಅವರ ಮುಖದಲ್ಲಿ ನಗುನೇ ಬರಲಿಲ್ಲ, ಸ್ವಲ್ಪ ನಗಾಡಿದ್ರು. ಮತ್ತೊಮ್ಮೆ with a count of 3, 2, 1, here we go. ಸುಂದರ ಸಂಚಯನ, ಸುಂದರ ದಾಂಪತ್ಯ ಜೀವನದ ಕ್ಷಣಗಳನ್ನ ಸುಂದರವಾದ ಸಿಹಿಯನ್ನ ಕತ್ತರಿಸುವುದರ ಮೂಲಕ ಶುಭಾರಂಭಿಸಿ ಎಂದು ಹರಸುತ್ತಾ ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. Let your each day be filled with happiness, sweetness, prettiness like this beautiful cake. As you cut the first wedding cake of yours, both of you wish among each one of you whatever you want to wish. Promise yourself, whisper in both of your ears and cut the cake. First Stephen, whatever you want to whisper, you can whisper in your ears. You want here, yes. Okay, Tejaswini. Okay, ಎಂತ ಹೇಳಿದ್ದವಳು? ಸೀಕ್ರೆಟ್. ಅವರಿಂದ ಅದು ಸೀಕ್ರೆಟ್. This is married life limited for Stephen and Tejaswini. ಎಷ್ಟು ಹೊಟ್ಟೆ ಕಿಚ್ಚಲ್ಲ ನಿಮಗೆ? ಜೋರಾದ ಚಪ್ಪಾಳೆ ಬರಲಿಲ್ಲ. ಜೋರಾಗಿ ಚಪ್ಪಾಳೆ ಬರಲಿ.
ನಿಮ್ಮ ಮುದ್ದಿನ ಮಗಳೊಂದಿಗೆ ಮುದ್ದಾದ ಚಿಕ್ಕಂದಿನಿಂದ ನಮ್ಮ ಮಗಳನ್ನ ತೊಡೆಯಿಟ್ಕೊಂಡು ಆಡಿಸ್ತಾಗಿಲ್ಲ ಸಂತಸದಿಂದ ಈ ಕ್ಷಣಗಳನ್ನ ಅನುಭವಿಸಿ ಪ್ರೀತಿಯ ಕಾಣಿಕೆಯಾಗಿ ನಿಮ್ಮ ಹಳೆಯ ಮನೆಗೆ ಕೊಡಬೇಕಾಗಿ over to DG. Everyone hold your hands. ಎಲ್ಲ ಕೈ ಮೇಲೆ ಮಾಡ್ಕೊಳ್ಳಿ. Just your move. Just remember your childhood days. ನಿಮ್ಮ ಮಗಳ ಮೊದಲಿಗೆ ಯೂನಿಫಾರ್ಮ್ ಹಾಕಿದ ದಿನ, ಅತ್ತ ದಿನ, ಆಟ ಮಾಡಿದ ದಿನ, ನಿಮ್ಮ ಹತ್ರ ತುತ್ತನ್ನ ತಿನ್ನಿಸ್ಕೊಂಡಿದ್ದ ದಿನ ಎಲ್ಲ ನೆನೆಸ್ಕೊಂಡು ಖುಷಿಯಿಂದ ಅವಳನ್ನ ಇವತ್ತು ಕೊಡ್ತಾ ಇದ್ದೀರಾ. Everyone give it a for Tejaswini and her dad. ಈಗ ನನ್ನ ರಿಕ್ವೆಸ್ಟ್ ಸರ್, ನಿಮ್ಮ ಮಗಳ ಬಲಗೈಯನ್ನು ಹಿಡಿದು ನಿಮ್ಮ ಹಳೆಯನ ಕೈಗೆ ಹಸ್ತಾಂತರ ಮಾಡಿ ಮಗಳನ್ನ ಚೆನ್ನಾಗಿ ನೋಡ್ಕೋ ಅನ್ನುವ ವಾಗ್ದಾನದೊಂದಿಗೆ ತಿಳ್ಕೊಳ್ಳಿ. Yes, Stephen, it's your responsibility to take care of the pearl what they have done to you. So now, with the happy moments, let's have the first dance of the newly wedded couple. Give it for Stephen and Tejaswini. Dance competition ಅಲ್ಲ, ಇದು romance, chemistry ನೋಡ್ಲಿಕ್ಕೆ ಸಿಕ್ಕಿದ್ರೆ ಸಾಕು, ಅಲ್ಲ? How to be brave? How can I love when I'm afraid to fall? Watching you stand Everyone, just wave your hands. all my doubt suddenly goes away somehow. One step
Going out tonight changes into something red. Her mother doesn't like that kind of dress. Everything she never had, she's showing off. Driving too fast, moon is breaking through her hair. She's heading for something that she won't forget. Having no regrets is all that she really wants. We're only getting older, baby, and I've been thinking about it lately. Does it ever drive you crazy? Just how fast the night changes. Everything that you've ever dreamed of disappearing when you wake up. But there's nothing to be afraid of. Even when the night changes, it will never change me and you. Chasing it tonight, doubts are running round her head. He's waiting, hides behind a cigarette. Heart is beating loud and she doesn't want it to stop. Moving too fast, moon is lighting up her skin. She's falling, doesn't even know it yet. Having no regrets is all that she really wants. We're only getting older, baby, and I've been thinking about it lately. Does it ever drive you crazy? Just how fast the night changes. Everything that you've ever dreamed of disappearing when you wake up. But there's nothing to be afraid of. Even when the night changes, it will never change me and you. Going out tonight changes into something red. Her mother doesn't like that kind of dress. Reminds her of the missing piece of innocence she lost. We're only getting older, baby, and I've been thinking about it lately. Does it ever drive you crazy? Just how fast the night changes. Everything that you've ever dreamed of disappearing when you wake up. But there's nothing to be afraid of. Even when the night changes, everything that you've ever dreamed of disappearing when you wake up. But there's nothing to be afraid of. Even when the night changes, it will never change, baby. It will never change, baby. It will never change me and you. Feels like the world is crashing down. A new day is waiting, see it all around. We won't let this break, the world is ours to make. 'Cause we are golden, out in the open we will find